ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ವೆಲ್ಕಮ್ ಬ್ಯಾಕ್. ಹಾವೇರಿ ಕ್ಷೇತ್ರದಲ್ಲಿ ಬೊಂಬಾಯಿಗೆ ಬಿಗ್ ಶಾಕ್ ಎದುರಾಗಿದೆ. ನೆಹರು ಓಲಿಕಾರ್ ಕಾಂಗ್ರೆಸ್ ಸೇರ್ಪಡೆ ಸಾಧ್ಯತೆ ಇದೆ. ಕೈ ಹಿಡಿಯೋದಕ್ಕೆ ಮುಂದಾಗಿದ್ದಾರೆ ನೆಹರು ಓಲಿಕಾರ್. ಹೊಸಪೇಟೆಯಲ್ಲಿ ಸಿಎಂ ಭೇಟಿಯಾಗಿದ್ದಾರೆ ಓಲಿಕಾರ್. ನೆಹರು ಓಲಿಕಾರ್ ಹಾವೇರಿ ಬಿಜೆಪಿ ಮಾಜಿ ಶಾಸಕರು, ಈಗ ಕಾಂಗ್ರೆಸ್ ಸೇರೋದಕ್ಕೆ ಮುಂದಾಗಿದ್ದಾರಾ ಅನ್ನೋ ಪ್ರಶ್ನೆ. ಇವತ್ತು ಸುರಪುರ ಸಮಾವೇಶದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದ್ದಾವೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿಯಿಂದ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ. ಇನ್ನೇನು ಚುನಾವಣೆ ಆಗಬೇಕು, ಮತದಾನ ಆಗಬೇಕು, 7 ದಿನ ಮಾತ್ರ ಬಾಕಿ ಇದೆ. ಮೇ 7ನೇ ತಾರೀಕು ಮತದಾನ ಇದೆ. ಈ ಹೊತ್ತಿನಲ್ಲಿ ಮಾಜಿ ಬಿಜೆಪಿಯ ಶಾಸಕ ಕಾಂಗ್ರೆಸ್ ಸೇರುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ನೆಹರು ಓಲಿಕಾರ್ ಕಾಂಗ್ರೆಸ್ ಸೇರ್ಪಡೆಯ ಸಾಧ್ಯತೆ ಇದೆ. ಇದು ಒಂದು ರೀತಿ ಬಸವರಾಜ ಬೊಮ್ಮಾಯಿ ಅವರಿಗೆ ಆ ಕ್ಷೇತ್ರದಲ್ಲಿ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ. ಪ್ರಬಲ ಲಿಂಗಾಯತ ನಾಯಕ, ಜೊತೆಗೆ ಆ ಹಾವೇರಿ ಭಾಗದಲ್ಲಿ ಲಿಂಗಾಯತರ ಪಾರುಪತ್ಯ ಬಹಳ ಹೆಚ್ಚಾಗಿದೆ. ಈ ಹೊತ್ತಿನಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಳ್ತಾ ಇರುವಂಥದ್ದು ನೆಹರು ಓಲಿಕಾರ್. ಇದು ಬಿಜೆಪಿಗೆ ಎಲ್ಲೋ ಒಂದು ಕಡೆ ಹಿನ್ನಡೆ ಆಗುವಂಥ ಲಕ್ಷಣಗಳು ಗೋಚರಿಸ್ತಾ ಇದೆ. ಇವತ್ತು ಸುರಪುರದ ಸಮಾವೇಶದಲ್ಲಿ ಕಾಂಗ್ರೆಸ್ ಸೇರ್ತಾರಂತೆ ನೆಹರು ಓಲಿಕಾರ್. ಗೊತ್ತಿಲ್ಲ ಏನಾಗುತ್ತೆ ಇನ್ನು ಮುಂದೆ ಅಂತ. ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ ನೆಹರು ಓಲಿಕಾರ್, ಹಾಗಾಗಿ ಕಾಂಗ್ರೆಸ್ ಸೇರುವಂಥ ಸಾಧ್ಯತೆ ಇದೆ ಅಂತ. ಸುರೇಶ್ ನಾಯಕ್ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ. ಸುರೇಶ್ ನಾಯಕ್, ಹೌದಾ ಈ ಸುದ್ದಿ? ಒಂದು ವೇಳೆ ಇದು ನಿಜ ಆದರೆ ಬಿಜೆಪಿಗೆ ಹೇಗೆ ಕಂಟಕ ಆಗುತ್ತೆ ಅಂತ? ಅಸಲು 2ನೇ ಹಂತದ ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿನೇ ಬಿಜೆಪಿಯ ಹಾವೇರಿಯ ಮಾಜಿ ಶಾಸಕ ನೆಹರು ಓಲಿಕಾರ್ ಇವತ್ತು ಈಗ ಕಾಂಗ್ರೆಸ್ ಸೇರ್ಪಡೆಗೆ ಮುಂದಾಗಿರುವಂತೆ. ಕಳೆದ ಕೆಲವು ದಿನಗಳಿಂದ ಅಂತಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದ ಕಾರಣಕ್ಕಾಗಿ ನೆಹರು ಓಲಿಕಾರ್ ಅವರು ಬಿಜೆಪಿ ತಟಸ್ಥವಾಗಿ ಉಳ್ಕೊಂಡಿದ್ರು, ಸಾಕಷ್ಟು ಬಂಡಾಯವನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ನೇರವಾಗಿ ತಮ್ಮ ಆಕ್ರೋಶವನ್ನು ಹೊರಗಾಕಿದ್ರು. ಹಾಗಾಗಿ ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ನೊಂದಿಗೆ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಬಿಜೆಪಿ ಸಾಕಷ್ಟು ಕಳೆದ 7 ತಿಂಗಳಿಂದ ತಡಪಾಗಿದ್ದಂತ ನೆಹರು ಓಲಿಕಾರ್ ಈಗ ಅಂತಂದ್ರೆ ಅವರನ್ನ ಮತ್ತೆ ಬಿಜೆಪಿಯಲ್ಲಿ ಆಕ್ಟಿವ್ ಮಾಡೋದಕ್ಕೆ ಅವರನ್ನ ಮಾತುಕತೆಗೆ ಕೂಡ ಬಸವರಾಜ ಬೊಮ್ಮಾಯಿ ಮುಂದಾಗಿದ್ದು. ಆದ್ರೆ ಬಸವರಾಜ ಬೊಮ್ಮಾಯಿ ಅವರ ಮಾತುಕತೆ ಸಾಧ್ಯವಾಗಿರಲಿಲ್ಲ. ಬಿಜೆಪಿಯ ಕೆಲವು ಮಾಜಿ ಶಾಸಕರುಗಳು ನೆಹರು ಓಲಿಕಾರ್ನ ಮತ್ತೆ ಬಿಜೆಪಿಯಲ್ಲಿ ಮುಂದುವರಿಸೋದಕ್ಕೆ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆ ಕಾರಣಕ್ಕಾಗಿ ಇದ್ದಂತ ನೆಹರು ಓಲಿಕಾರ್ ಇದಕ್ಕೆ ಕಾಂಗ್ರೆಸ್ ಸೇರುವುದಕ್ಕೆ ಮುಂದಾಗಿರುವಂತದ್ದು. ಹೊಸಪೇಟೆಯಲ್ಲಿ ಇವತ್ತು ಅವರು ಮುಖ್ಯಮಂತ್ರಿಯನ್ನ ಭೇಟಿಯಾಗಿದ್ದಾರೆ. ಈಗ ಅಂತಂದ್ರೆ ಸುರಪುರದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗೋದಕ್ಕೆ ಅವರು ಸುರಪುರಕ್ಕೆ ತೆರಳ್ತಾ ಇದ್ದಾರೆ. ಹೀಗಾಗಿ ಅವರು ಕಾಂಗ್ರೆಸ್ ಸೇರುವುದಕ್ಕೆ ಸೇರುವಂತದ್ದು ಬಹುತೇಕ ಸ್ಪಷ್ಟವಾಗಿರುವಂತದ್ದು. ಕೆಲವೇ ದಿನಗಳು ಬಾಕಿ ಇರುವಂತ ಸಂದರ್ಭದಲ್ಲಿ ಅಂದ್ರೆ ನೆಹರು ಓಲಿಕಾರ್ ಕಾಂಗ್ರೆಸ್ ಸೇರ್ತಾ ಇರುವಂತದ್ದು ಬಿಜೆಪಿಗೆ ಒಂದು ಸಾಕಷ್ಟು ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನೆಹರು ಓಲಿಕಾರ್ ಅವರ ಆಕ್ರೋಶ ಹಾಗೂ ಬಂಡಾಯ ಬಿಜೆಪಿ ಅಭ್ಯರ್ಥಿಯ ಸೋಲಿಗೆ ಕಾರಣ ಆಗಿತ್ತು ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಕೂಡ ಅಂತಂದ್ರೆ ನೆಹರು ಓಲಿಕಾರ್ ಎಂದು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದೆ ಅದರಲ್ಲಿ ಹಾವೇರಿ ಹಾಗೂ ಬ್ಯಾಡಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಸಂದರ್ಭ ಅಂತಂದ್ರೆ ನೆಹರು ಓಲಿಕಾರ್ ಬೆಂಬಲಿಗರು ಕೂಡ ಅಂತಂದ್ರೆ ಕಾಂಗ್ರೆಸ್ಗೆ ಸೇರ್ಪಡೆ ಆಗುವ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಹೀಗಾಗಿ ಚುನಾವಣೆ ಮತದಾನ ಕೆಲವೇ ದಿನಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ ನೆಹರು ಓಲಿಕಾರ್ ಈಗ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇರುವಂತದ್ದು ಬಿಜೆಪಿಗೆ ಸಂದರ್ಭದಲ್ಲಿ ಅವ್ರನ್ನ ಸಮಾಧಾನ ಪಡಿಸೋ ಕೆಲಸ ಆಯ್ತು, ತಟಸ್ಥವಾಗಿದ್ರು, ಈಗ ಆ ತರದ ಏನಾದರೂ ಕಾರ್ಯ ಆಗೋದಿಲ್ವಾ? ಜೊತೆಗೆ ಇನ್ನೇನು 7 ದಿನ ಮಾತ್ರ ಬಾಕಿ ಇದೆ, ಸಡನ್ ಆಗಿ ಯಾಕೆ ಅಂತ ಈ ರಿಯಾಕ್ಷನ್, ಯಾಕೆ ಸಡನ್ ರಿಯಾಕ್ಷನ್? ವಾಸ್ತವ ಅಂತಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದೆ ಇರೋ ಕಾರಣಕ್ಕಾಗಿ ನೆಹರು ಓಲಿಕಾರ್ ಸಾಕಷ್ಟು ಆಕ್ರೋಶವನ್ನು ಹೊರಗಾಕಿದ್ರು. ಅದೇ ಕಳೆದ ಅಂತಂದ್ರೆ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧವಾಗಿ ಕೂಡ ಅವರು ಕೆಲವೊಂದು ಅಶ್ಲೀಲ ಪದಗಳನ್ನು ಬಳಕೆ ಮಾಡಿದ್ರು. ಅದು ಕೂಡ ಬೊಮ್ಮಾಯಿ ಅವರ ಬೆಂಬಲಿಗರಿಗೆ ಮತ್ತು ಜಿಲ್ಲೆಯಲ್ಲಿ ಕೂಡ ಅಂತ ಲಿಂಗಾಯತ ಸಮುದಾಯಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತ ಓಲಿಕಾರ್ ವಿರುದ್ಧ ಆಕ್ರೋಶ ವ್ಯಕ್ತ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ತಟಸ್ಥವಾಗಿದ್ದರು. ಅವರನ್ನ ಮತ್ತೆ ಬಿಜೆಪಿಯಲ್ಲಿ ಆಕ್ಟಿವ್ ಮಾಡುವ ನಿಟ್ಟಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಮಾತುಕತೆಗೆ ಮುಂದಾಗಿರ್ತಾರೆ. ಆದ್ರೆ ಬಿಜೆಪಿಯ ಕೆಲವು ಮಾಜಿ ಶಾಸಕರು ಮತ್ತೆ ಓಲಿಕಾರ್ ಅವರನ್ನ ಬಿಜೆಪಿಯಲ್ಲಿ ಮುಂದುವರಿಸೋದು ಬೇಡವೇ ಬೇಡ ಅನ್ನೋದು ಸಾಕಷ್ಟು ವಿರೋಧ ವ್ಯಕ್ತ ಆಗುತ್ತೆ. ಆ ಕಾರಣಕ್ಕಾಗಿ ಈಗ ಅನಿವಾರ್ಯವಾಗಿ ರಾಜಕೀಯವಾಗಿ ಅಂತಂದ್ರೆ ನೆಹರು ಓಲಿಕಾರ್ ಅವರಿಗೂ ಕೂಡ ಮುಂದಿನ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಬಿಜೆಪಿ ಸದ್ಯಕ್ಕೆ ಮಟ್ಟಿಗೆ ಅವರಿಗೆ ಯಾವುದೇ ರೀತಿ ಅವಕಾಶಗಳು ಸಿಗ್ತಾ ಇಲ್ಲ, ಅವರನ್ನ ಬಿಜೆಪಿ ಯಾವುದೇ ಕಾರ್ಯಕ್ರಮಗಳು ಕರಿತಾ ಇಲ್ಲ. ಹೀಗಾಗಿ ಅವರ ಬೆಂಬಲಿಗರು ಮತ್ತು ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಅವರು ಕಾಂಗ್ರೆಸ್ ಸೇರುವುದು ಅನಿವಾರ್ಯವಾಗಿರೋ ಕಾರಣಕ್ಕಾಗಿ ಈಗ ಅವರು ಕಾಂಗ್ರೆಸ್ ಸೇರುವುದಕ್ಕೆ ಮುಂದಾಗಿರುವಂತದ್ದು. ವಾಸುದೇವ್, ಓಕೆ, ಥ್ಯಾಂಕ್ ಯು. ಥ್ಯಾಂಕ್ ಯು ಸುರೇಶ್. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.